ನ್ಯೂಸ್ಗೆ ಸ್ವಾಗತ. ಸದ್ಯ ಮಾರುಕಟ್ಟೆಯಲ್ಲಿ ಟೊಮೊಟೊ ಬೆಲೆ ಹೆಚ್ಚಿರುವ ಕಾರಣ ಈಗ ರೈತರು ಹೆಚ್ಚಾಗಿ ಟೊಮೊಟೊ ಬೆಳೆಯನ್ನೇ ಹಾಕಲು ಮುಂದಾಗುತ್ತಾರೆ. ಹಾಗಾಗಿ ರೈತರಿಗೆ ಹವಾಮಾನ ವೈಪರೀತ್ಯಗಳ ಬಗ್ಗೆ ಕೃಷಿ ಇಲಾಖೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಮಾಹಿತಿ ನೀಡಬೇಕು ಎಂದು ಸಿಎಂಆರ್ ಮಂಡಿ ಮಾಲೀಕ ಹಾಗೂ ಜೆಡಿಎಸ್ ಮುಖಂಡರಾದ ಸಿಎಂಆರ್ ಶ್ರೀನಾಥ್ ಅವರು ಮನವಿ ಮಾಡಿದರು. ನಗರದ ಸಿಎಂಆರ್ ಮಂಡಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಟೊಮೊಟೊ ಬೆಲೆ ಹೆಚ್ಚಿರುವ ಕಾರಣ ರೈತರು ಈಗ ಗಿಡ ನಾಟಿ ಮಾಡಿದರೂ ಫಸಲು ಬಿಡಲು 2 ತಿಂಗಳು ಕಾಲಾವಕಾಶ ಬೇಕಾಗುತ್ತದೆ. ಆಗ ಒಂದೇ ಸಮಯದಲ್ಲಿ ಹೆಚ್ಚಿನ ಟೊಮೊಟೊ ಬರುವುದರಿಂದ ಮತ್ತೆ ಬೆಲೆಯಲ್ಲಿ ಕುಸಿತ ಉಂಟಾಗುತ್ತದೆ ಎಂದು ತಿಳಿಸಿದರು. ಕೋಲಾರ ಜಿಲ್ಲೆಯಾದ್ಯಂತ 19,000 ಹೆಕ್ಟೇರ್ ಪ್ರದೇಶದಲ್ಲಿ ಟೊಮೊಟೊ ಬೆಳೆಯಲಾಗುತ್ತಿದ್ದು, ಕಳೆದ 3 ತಿಂಗಳಿನಿಂದ ಬಿಸಿಲಿನ ತಾಪದಿಂದ ಇಳುವರಿ ಕಡಿಮೆಯಾಗಿತ್ತು. ಇನ್ನು ರಾಜ್ಯ ಹಾಗೂ ಹೊರ ರಾಜ್ಯಗಳಲ್ಲಿಯೂ ಟೊಮೊಟೊ ಬೆಳೆ ಹಾಳಾಗಿರುವ ಕಾರಣ, ಮಾರುಕಟ್ಟೆಗೆ ಕಡಿಮೆ ಪ್ರಮಾಣದಲ್ಲಿ ಬರುತ್ತಿರುವ ಕಾರಣ ಟೊಮೊಟೊ ಬೆಲೆ ಗಗನಕ್ಕೇರಿದೆ ಎಂದರು. ಕಳೆದ 1 ವಾರದಿಂದ ಟೊಮೊಟೊ ಬೆಳೆಗೆ ಬೇಡಿಕೆ ಬಂದಿದ್ದು, ಸದ್ಯ ಮಾರುಕಟ್ಟೆಯಲ್ಲಿ 15 ಕೆಜಿ ತೂಕದ ಬಾಕ್ಸ್ನ ಟೊಮೊಟೊ ಬೆಲೆ 1,000 ರೂವರೆಗೆ ಏರಿಕೆ ಕಂಡಿದೆ. ಒಂದು ಕಡೆ ಮಳೆಗೆ ಟೊಮೊಟೊ ಬೆಳೆ ಹಾನಿಯಾಗಿ ರೈತರು ನಷ್ಟ ಅನುಭವಿಸಿದರೆ, ಮತ್ತೊಂದು ಕಡೆ ಬೆಲೆ ಏರಿಕೆಯಿಂದ ಕೆಲ ರೈತರು ಆದಾಯ ನೋಡುವಂತಾಗಿದೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ ಹವಾಮಾನ ವೈಪರೀತ್ಯಗಳಿಂದ ಕಾಲಕಾಲಕ್ಕೆ ತಕ್ಕಂತೆ ಪೂರಕವಾದ ಬೆಳೆಗಳನ್ನು ಬೆಳೆಯುವ ಪದ್ಧತಿ ಇದೆ. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಗರಿಷ್ಠ ತಾಪಮಾನ ಏರಿಕೆಯಾದ ಕಾರಣ ಟೊಮೊಟೊ ಬೆಳೆ ನಾಟಿ ಮಾಡಲು ಆಗಲಿಲ್ಲ. ಕೆಲವರು ನಾಟಿ ಮಾಡಿದರೂ ಗಿಡಗಳು ಬತ್ತಿ ಹೋಗಿವೆ. ಉಳಿದ ಗಿಡಗಳು ಈಗ ಅಕಾಲಿಕ ಮಳೆಗೆ ನಾಶವಾಗುತ್ತಿವೆ. ಆದ್ದರಿಂದ ಮಿಶ್ರತಳಿಗಳನ್ನು ಬೆಳೆದು ಆರ್ಥಿಕವಾಗಿ ಮುಂದುವರಿಯಬೇಕು ಎಂದು ರೈತರಿಗೆ ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ರೈತ ಬೀಚ್ಗೋಡ್ನಳ್ಳಿ ರವಿಕುಮಾರ್ ಹಾಜರಿದ್ದರು. ಕ್ಯಾಮ್ರಾಮನ್ ನವೀದ್ ಪಾಷ ಜೊತೆ ಎಸ್ ಲಕ್ಷ್ಮೀಪತಿ, ಇ9 ನ್ಯೂಸ್ ಕರ್ನಾಟಕ. ಕಳೆದ ಬಾರಿ ಆಗಿದ್ದರಿಂದನೂ ರೈತರು ಈ ಬಾರಿ ಕೂಡ ಕುಸಿತ ಕಳಿಸದೆ ಅನ್ನೋ ಒಂದು ಅನುಮಾನದ ಮೇಲೆ ಆ ಒಂದು ಆತಂಕದಿಂದ ಯಾರೂ ಹೆಚ್ಚಿಗೆ ಬೆಳೆ ಮಾಡಲಿಲ್ಲ. ಅದು ಒಂದು ಕಾರಣ. ಮತ್ತು ಮಳೆ ಆಗಿ ಉಳಿಕೆ ಅಳಿದುಳಿದ ಬೆಳೆ ಕೂಡ ನಷ್ಟ ಆಯಿತು. ಹಾಗಾಗಿ ಅವಕಾಶ ತುಂಬ ಕಡಿಮೆ ಆಗಿ ಬೆಲೆ ಕೂಡ ಹೆಚ್ಚಿಗೆ ಆಗತ್ತಂತೂ ಆಯಿತು. ರೈತರು ಕೂಡ ಇವತ್ತು ಆತಂಕದಲ್ಲಿದ್ದಾರೆ. ಯಾಕಂದರೆ ಖರ್ಚು ವೆಚ್ಚಗಳು ನೀವು ಕಂಡಂಗೆ ಕಳೆದ ಬಾರಿ ಕೂಡ ಅದರ ಹಿಂದಿನ ಖರ್ಚು ಕೋವಿಡ್ ಮುಂಚೆ ಖರ್ಚುಗಳೆಲ್ಲನೂ ಕೇವಲ ಒಂದು ಲಕ್ಷ 1.5 ಲಕ್ಷಕ್ಕೂ ಎಕರೆನೇ ಟೊಮೆಟೊ ಬೆಳೆ ಬರುತ್ತೆ. ಆದರೆ ಕನಿಷ್ಠ 50 ದಿವಸ ನೀರು ಅನುಕೂಲ ಇದ್ದರೂ ಸಹ 2-2.5 ಲಕ್ಷ ರೂಪಾಯಿ ಕನಿಷ್ಠ ಬೇಕಾಗ್ತದೆ 1 ಎಕರೆ ಟೊಮೆಟೊ ಬೆಳೀಲಿಕ್ಕೆ. ಹಾಗಾಗಿ ಅವಕಾಶ ತುಂಬ ಕಡಿಮೆ ಆಗ್ತಾಯಿದೆ. ಇನ್ನು ಮುಂದಕ್ಕಾದರೂ ಏನು ಅಗತ್ಯ ವಸ್ತುಗಳು, ಅದಕ್ಕೆ ಪೂರಕ ವಸ್ತುಗಳೇನಿದ್ದಾವೆ ಕೃಷಿಗೆ, ಅದಕ್ಕೆ ಬೆಲೆ ಸ್ವಲ್ಪ ಅದ್ರ ಮಟ್ಟಕ್ಕಾದರೂ ಸರ್ಕಾರದ ಮಟ್ಟದಲ್ಲಿ ಒಂದು ಚರ್ಚೆ ನಡೆದು ಸ್ವಲ್ಪ ಆ ಬೆಲೆನ ಒಂದು ನಿಗದಿತ ಮತ್ತು ಸ್ವಲ್ಪ ಮಟ್ಟಕ್ಕೊಂದು ಸಹಾಯಧನ ಮಾಡಿದ್ದೆ ಆದರೆ ಕೃಷಿ ಪರಿಕರಗಳಾಗ್ಬೋದು ಅಥವಾ ಕೃಷಿಗೆ ನಾವು ಇನ್ಪುಟ್ಸ್ ಏನಿದೆ, ರಸಗೊಬ್ಬರ ಆಗಿರ್ಬೋದು, ಮಂಚಿನ ಪೇಪರು ಅಥವಾ ಇತರೆ ಖರ್ಚುಗಳನ್ನು ಸ್ವಲ್ಪ ಮಟ್ಟಕ್ಕಾದರೂ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಮಾಡಿ ಖಾಸಗಿಯಿಂದ ಸ್ವಲ್ಪ ಕಡಿತ ಮಾಡಿ ಅನುಕೂಲ ಮಾಡಿದ್ದೆ ಆದರೆ ರೈತರು ಸ್ವಲ್ಪ ಮಟ್ಟಕ್ಕೆ ಸುಧಾರಿಸ್ತಾರೆ. ಬೆಲೆ ಕಡಿಮೆ ಆದರೂ ಕೂಡ ಅದನ್ನು ಭರಿಸುವಂಥ ಒಂದು ಶಕ್ತಿ ರೈತರಿರ್ತದೆ. ಇಲ್ಲಾಂದರೆ ಇವತ್ತಿನ ಬೆಳೆಗಳಲ್ಲಿ ಇವತ್ತಿನ ಒಂದು ಏನು ಅದು ಅವಶ್ಯಕತೆ ಇರ್ತಕ್ಕಂಥ ಒಂದು ಬೆಳೆ ಅವಶ್ಯಕತೆ ಮೂಲ ಏನು ಕೃಷಿ ಪರಿಕರಣಗಳು ಪೊಲಕೋಗಿಟ್ಟಿದ್ದಾರೆ. ಇದು ತುಂಬ ದುಬಾರಿ. ಬೆಲೆ ಏನಾದರೂ ಕುಸಿತ ಕಂಡಿತು ಅಂದರೆ ರೈತರು ಸುಧಾರಿಸ್ಕೊಂಡು ಕಷ್ಟ. ಅದು ನಾನು ಹೇಳ್ದಂಗೆ 2-2.5 ಲಕ್ಷ ಖರ್ಚಾಗುವ ಸಮಯಕ್ಕೆ ಒಂದು 5 ಎಕರೆ ಹಾಕಿದ್ರು ಅಂದರೆ 10 ಲಕ್ಷ ಬೇಕಾಗುತ್ತೆ. 10 ಲಕ್ಷ ರೈತನೇನಾದರೂ ಹೊಡೆತಾ ಬಿತ್ತು ಅಂದರೆ ಅವರು ಜಮೀನುಗಳೆಲ್ಲ ಮಾರ್ಕೊಂಡು ಕೂಡ ಸಾಲ ತಿರ್ತಿಕ್ಕಾಗಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ರೈತರು ಯಾರು ಧೈರ್ಯ ಮಾಡ್ತಾಯಿಲ್ಲ. ಹಾಗಾಗಿ ಬೆಳೆ ಕೂಡ ಕಡಿಮೆ ಆಗ್ತಾಯಿದೆ, ಬೆಲೆ ದುಬಾರಿ ಆಗ್ತಾಯಿದೆ. ಇದನ್ನು ಸರ್ಕಾರ ಕೂಡ ಮನಗೊಳ್ಬೇಕಲ್ಲಿ ರೈತರು ಕೂಡ ಮನವರಿಕೆ ಮಾಡ್ತಾರೆ. ಏನು ಮಿಶ್ರ ಬೆಳೆಗಳೇನು ಹೊಟ್ಟಿದ್ದಾರೆ ಈಗ ಬೆಳೆ ಮಾಡೋದು ಕೇವಲ ಒಂದೇ ಬೆಳೆಗೆ ನಿಗದ ಮಾಡಿದೆ. ಅನೇಕ ಮಿಶ್ರ ಬೆಳೆಗಳು ಮಾಡ್ಬೋದು. ಈಗ ಆಲೂಗಡ್ಡೆ ಮತ್ತು ಈರುಳ್ಳಿ, ಬದನೆಕಾಯಿ ಅಥವಾ ಕ್ಯಾಪ್ಸಿಕಮ್ಮು, ಎಲೆಕೋಸು, ಹೂಕೋಸು ಈ ರೀತಿಯಾದ ಬೆಳೆಗಳ ಮೇಲೆ ಹೋದಾಗ ಸ್ವಲ್ಪ ಮಟ್ಟಕ್ಕೆ ರೈತ ಸುಧಾರಿಸ್ಬೋದು. ಕೋಲಾರ ಭಾಗದಲ್ಲಿ ಮತ್ತು ಚಿಕ್ಕಬಳ್ಳಾಪುರ ಭಾಗದಲ್ಲಿ ರೈತರು ಯಾವುದೋ ಯಾವತ್ತೂ ಕೂಡ ಒಂದೇ ಬೆಳಕ್ಕೆ ನಿಗದಿ ಆಗುವಂಥದ್ದು ಇತ್ತೀಚಿನ ಒಂದು ಅಭ್ಯಾಸ ಆಗಿದೆ. ಅದನ್ನು ಸರ್ಕಾರ ಮತ್ತು ಸರ್ಕಾರಿ ಸಂಸ್ಥೆಗಳು ಕೂಡ ಸ್ವಲ್ಪ ಮಟ್ಟಕ್ಕೆ ರೈತರಿಗೆ ಒಂದು ಜಾಗೃತಿ ಮೂಡಿಸೋದಾದರೆ ಒಂದು ಮುಂದಿನ ಬೆಲೆ ರೈತ ಒಂದು ಬೆಳೆ ನಷ್ಟ ಆದರೂ ಕೂಡ ಇನ್ನೊಂದು ಬೆಳೆ ಅಥವಾ ಇನ್ನೊಂದು ತರಕಾರಿ ಬೆಳೆಯಲಾದರೂ ಸುಧಾರಿಸ್ಕೊಳ್ತಾರೆ. ಹಾಗಾಗಿ ಸರ್ಕಾರದ ಕೂಡ ಜವಾಬ್ದಾರಿ ಇದೆ. ಕೇವಲ ರೈತನೇ ದೂರದ ಸರಿ ಬರೋದಿಲ್ಲ. ಹಾಗಾಗಿ ನಾನು ಮತ್ತೊಮ್ಮೆ ರೈತರಿಗೂ ಮನವಿ ಮಾಡ್ತೀನಿ, ಬೇರೆ ಬೆಳೆ ಅನ್ಯ ಬೆಳೆಗೆ ಕೂಡ ಹೋಗಬೇಕಾಗ್ತದೆ. ಈಗ ಕಳೆದ ಬಾರಿ ಬೆಲೆ ಕಡಿಮೆ ಆಯಿತು ಅಂದ್ಬಿಟ್ಟು ಇವತ್ತು ಸರಿ ಯಾರು ಹಾಕ್ತಾರೆ. ಸರಿ, ಕೊನೆ ಪಕ್ಷ ಬೇರೆ ಬೆಳೆ ಆಲೂಗಡ್ಡೆನೋ ಅಥವಾ ಕ್ಯಾಪ್ಸಿಕಮ್ಮು, ಮೂಲಂಗಿ ಇದಕ್ಕೆ ಬೆಳೆ ಆದಾಗ ಬೆಲೆನೂ ಸಿದ್ಧಂಗಾಯಿತು, ಇನ್ನೇ ಬೆಳೆನೂ ಬೆಳೆದಂಗಾಯಿತು. ಈ ರೀತಿಯಲ್ಲಿ ರೈತರು ಕೂಡ ಸ್ವಲ್ಪ ಮಟ್ಟಕ್ಕೆ ಜಾಗೃತಿ ಆಗುತ್ತೆ. ಆಯಾ ಕಾಲಕಾಲಕ್ಕೆ ಇಲಾಖೆಗಳಿಂದ ಇರ್ತಕ್ಕಂಥ ಒಂದು ಸಲಹೆಯನ್ನು ಕೂಡ ಪಡ್ಕೊಂಡಿದ್ದಾದರೆ ಇನ್ನಷ್ಟು ಒಳ್ಳೆ ಬೆಳೆ ಬೆಳೀಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ಕೊಳ್ತೀನಿ. ಹಾಗೆ ಹವಾಮಾನ ವೈಪರೀತ್ಯಗಳು ಇವೆಲ್ಲ ಕಂಡಂಗೆ ಯಾವನು ಕಾಲ ಬೇಸಿಗೆ ಕಾಲ ಅಂತಿತ್ತು, ಆಯಾ ಕಾಲಕ್ಕೆ ಪೂರಕವಾದಂಥ ಒಂದು ಬೆಳೆ ಮಾಡೋದು ಕೂಡ ಪದ್ಧತಿ ಇತ್ತು ಸಾಂಪ್ರದಾಯಿಕ ಶೈಲಿ. ಈಗೇನಾಗಿದೆ, ಟೊಮೆಟೋಗೆ ಕನಿಷ್ಠ ಟೆಂಪ್ರೇಚರ್ ಏನಾಗಿದೆ, ಹವಾಮಾನ
ಹದಿನೆಂಟರಿಂದ ಇಪ್ಪತ್ತೆಂಟು ಡಿಗ್ರಿ ಇರಬೇಕಾಗಿತ್ತು. ಹೀಗಾಗಿ ಎರಡು ತಿಂಗಳ ಮುಂಚೆ ನಾವು ನೀರು ಕಂಡ ಕಂಡಂಗೆ ಮೂವತ್ತೆಂಟರಿಂದ ಮೂವತ್ತೊಂಬತ್ತು ಡಿಗ್ರಿ ಹೋಯ್ತು. ಆ ಸಮಯಕ್ಕೆ ನಾಟಿ ಮಾಡೋಕ್ಕೆ ಆಗಲಿಲ್ಲ. ಒಂದು ವೇಳೆ ನಾಟಿ ಮಾಡಿದ್ರು ಕೂಡ ಅವನು ಬೆಳೆ ನಿಲ್ಲಿಲ್ಲ, ಸಸಿಗಳು ಅಲ್ಲೇ ಬತ್ತೋಗ್ಬಿಟ್ಟು. ಅದೊಂದು ಕಾರಣ. ಮತ್ತು ಈಗ ಅಷ್ಟು ಅಳಿದು ಬೀಳ್ತಕ್ಕಂಥ ಒಂದು ಅಕಾಲಿಕ ಮಳೆಯಿಂದನೂ ತುಂಬ ಹಾಳಾಗ್ತಾ ಇದೆ. ಅದನ್ನು ಚಿಕ್ಕಾಪಟ್ಟೆ ರೋಗಗಳು ಬರ್ತವೆ, ರೋಗ ನಿರೋಧಕ ಶಕ್ತಿ ಕಳ್ಕೊಂಬಿಡ್ತವೆ. ಎಲ್ಲ ಕಾರಣದಿಂದ ಕೂಡ ಬೆಲೆ ಬೇರೆ ಏರಿಕೆ ಆಗಲಿ ಕೂಡ ಕಾರಣಗಳು. ಹಾಗೆ ಬೆಳೆ ಅವಕಾಶ ಕೂಡ ತುಂಬ ಕಡಿಮೆ ಆಯಿತು. ಈ ಮುಂದಿನ ಈಗೇನಾಗ್ತದೆ, ರೈತರು ಬೆಳೆ ಜಾಸ್ತಿ ಆಯಿತು ಅಂತೇಳಿ ಈಗ ಹೆಚ್ಚಿಗೆ ಎಲ್ಲ ಟೊಮೆಟೊ ಎಲ್ಲರೂ ಒಂದೇ ಸಮಯ ಆಗ್ತದೆ. ಆಗದಾಗ ಅದು ಕನಿಷ್ಠ ಒಂದು ಎರಡೂವರೆ ತಿಂಗಳು ಬೇಕು ಬೆಳೆ ಬರಲಿಕ್ಕೆ. ಮತ್ತು ಎರಡೂವರೆ ತಿಂಗಳಿಗೆ ಏನು ಜೂನ್ ಜುಲೈಗೆ ಮತ್ತಷ್ಟು ಒಂದೇ ಸರಿ ಅವಕಾಶ ಪ್ರಮಾಣ ಜಾಸ್ತಿ ಆದಾಗ ಬೆಲೆ ಕುಸಿತ ಉಂಟಾಗುವಂಥದ್ದು ಆಗ್ತದೆ. ಹೀಗೆ ರೈತರಿಗೆ ತುಂಬ ಏರ್ಬೇಕು. ಒಂದು ಹವಾಮಾನದಿಂದ ಆಗ್ತಕ್ಕಂಥ ಒಂದು ಕಾರಣಗಳು, ಇನ್ನೊಂದು ರೈತರಿಗೆ ಕಾಲಕಾಲಕ್ಕೆ ಸರ್ಕಾರದಿಂದ ಮತ್ತು ಸರ್ಕಾರದ ಸಂಸ್ಥೆಗಳು ಮತ್ತು ಇಲಾಖೆಗಳು ಕೃಷಿ ಮತ್ತು ಏನು ಕೃಷಿ ಇಲಾಖೆಗಳಿದ್ದಾವೆ ಅವರು ಕೂಡ ರೈತರಿಗೆ ಆ ಕಾಲಕಾಲಕ್ಕೆ ಹವಾಮಾನಕ್ಕೆ ಸಂಬಂಧಪಟ್ಟಂಗೆ ಒಂದು ಮುನ್ಸೂಚನೆ ಕೊಡಬೇಕಾಗ್ತದೆ. ಆಮೇಲೆ ಬೆಳೆ ಮಾಡುವಂಥ ಬೇಸಾಯ ಕ್ರಮಗಳನ್ನು ಕೂಡ ತಿಳಿಸ್ಬೇಕಾಗ್ತದೆ. ಕಳೆದ ಒಂದು 5 ವರ್ಷದಿಂದ ಏನೆಲ್ಲ ಬೆಳೆಯನ್ನು ಬೆಳೆದಿದ್ದು ಆಯಾ ಕಾಲಕ್ಕೆ ಏನು ಬೆಲೆ ಆಗಬೇಕು.